ನೀನೆಷ್ಟೇ ದುಃಖಿಸಿ ಕಮ್ಮನಿ ಮಿಡಿದರೂ ಬ್ರಹ್ಮವರ ಬದಲಾಗುವುದಿಲ್ಲ ಕಣೆ. ಈ ನಿನ್ನ ಕಣ್ಣೀರು ಒರೆಸಿಕೊಂಡು ನನ್ನೊಮ್ಮೆ ಕಣ್ ತುಂಬ ನೋಡು. ನಿನಗೆ ಬಂದ ದುಃಖ ಬದಲಾದರೂ ಬದಲಾಗಬಹುದು. ಏ ನೀಚ, ನೀನೇಕೆ ಇಲ್ಲಿ? ಶಾಂತ ಶಾಂತ ಎಂಬ ಅಪರೂಪದ ಕರ್ಪೂರದ ಗೊಂಬೆ ಎಲ್ಲಿರುತ್ತದೆ ಅಲ್ಲಿ ನಾನಿರ್ತೇನೆ. ಅದಕ್ಕೆ ಚಂದ. ಲೇ ಪಾಪಿ, ನೋಡು, ನನ್ನ ಗಂಡನ ಇಲ್ಲದ ಸಮಯದಲ್ಲಿ ಬಂದು ನನ್ನ ಗಂಡನಿಗೆ ಮಳ್ಳು ಬುದ್ಧಿ ಎರಿಸಿ ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕುವ ನೀನೊಬ್ಬ ಮಿತ್ರ ದ್ರೋಹಿ. ಶತ್ರುವಿನಿಂದ ಪಂಜರದಿಂದ ಪಾರು ಮಾಡಿದ ನಾನು ಮತ್ತಿನ್ನೇನು, ಯಾರಿಲ್ಲದ ಸಮಯದಲ್ಲಿ ಸಾಧಿಸಿ ಅನ್ನ ಹಾಕಿದವರ ಮನೆಗೆ ಕಣ್ಣು ಹಾಕಿ ಅಪಹಾಲಿಯರಿಗೆ ಮಂಗತನದಿಂದ ಮಾತನಾಡುವ ನಿನ್ನೊಬ್ಬ ಮಿತ್ರ ದ್ರೋಹಿ. ಸತ್ಯವನ್ನೇ ಹೇಳಿದೆ ಶಾಂತ, ನೀನು ಸತ್ಯವನ್ನೇ ಹೇಳಿದೆ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕದ ಪ್ರಾಣಿ ಅಂದರೆ ಅದು ಒಂದೇ ಇರೋದು ನೀ ಎತ್ತಿನ ನಾಯಿ. ಅದನ್ನೊಂದು ಬಿಟ್ಟರೆ ಉಳಿದವರು ಎಲ್ಲರೂ ಪರ್ಯಂಜಲತ್ತೆಂದು ಬದುಕುವರೇ ಇದ್ದಾರೆ. ಏ ಕಾಳಿಂಗ, ಮರ್ಯಾದೆಯಿಂದ ಬಿಟ್ಟು ಮಾತನಾಡುವುದು ಅದು ನಿನ್ನ ಅಭ್ಯಾಸ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ. ಹೊರಟು ಹೋಗಲು ಬಂದಿಲ್ಲ ಶಾಂತ. ಕಟೆದ ಬಗುರಂತೆ ನಿನ್ನ ತಿದ್ದಿ ತೀಡಿ ಮಾಡಿದ ನಿನ್ನ ಮೈ ಮಾಟದ ಸವಿರುಚನ ಉಂಡು ಹೋಗಬೇಕೆಂದು ಬಂದಿರುವೆ. ಸುಮ್ಮನೆ ನೀ ಪ್ರಲಾಪ ಮಾಡದೆ ಈ ನಿನ್ನ ಮೈಮನ ಒಪ್ಪಿಸು. ಇಲ್ಲವಾದರೆ ಬಲತ್ಕಾರದಿಂದ ನಿನ್ನ ಶೃಂಗಾರ ಶಿವಲನ್ನು ನುಂಗಿ ಹಾಕುವೆ ಈ ಕ್ಷಣದಲ್ಲೇ. ಏನು, ನನ್ನ ಸಿಂಗಾರ ಶೀಲವನ್ನು ನುಂಗಿ ಹಾಕುತ್ತೆ? ನನ್ನ ಸಿಂಗಾರ ಶೀಲವನ್ನು ನುಂಗು ಹಾಕುತ್ತೆ ನಂದು ಒಂದು ಹೆಜ್ಜೆ ಮುಂದಿಟ್ಟು ಬಂದವರಿಗೆ ಆ ಚಂಡಿ ಚಾಮುಂಡಿ ಅವತಾರ ತಾಳಿ ಚಂಡ ಬುಂಡರನ್ನು ಸಂಹಾರ ಮಾಡಿದ್ದು ನಿನಗೆ ಗೊತ್ತಿಲ್ಲವೇನೋ ರಾಕ್ಷಸ? ಅದರಂತೆ ನೀನು ಒಂದು ಹೆಜ್ಜೆ ಮುಂದಿಟ್ಟು ಮುಟ್ಟಲು ಬಂದಿದ್ರೆ ನಿನ್ನ ಚಂಡ ಬಡಿದು ನಾ ಹಾಕುವೆ. ಎಚ್ಚರ! ಅದು ಈ ಕ್ರಿಮಿನಲ್ ಕಿರಾತಕನಿಗೆ. ಶಾಂತ, ನಾನು ಯಾರು ಗೊತ್ತೇ? ನರನಾಗರವೆಂಬ ಕಾಳಿಂಗ ವಾಸಕಿ ವಂಶದಲ್ಲಿ ಹುಟ್ಟಿದವನು. ಅರ್ಜುನನ ಘಟ ಉರುಳಿಸಲು ಬಭ್ರುವನನ ಭಕ್ತಳಿಕೆಯಲ್ಲಿ ಬಾಣವಾಗಿ ಬಿದ್ದವನು. ಸಮುದ್ರದ ತಳದಲ್ಲಿ ಶ್ರೀಕೃಷ್ಣನ ಪಾದದಿಂದ ನೆತ್ತಿಗೆ ಒತ್ತಿಸಿಕೊಂಡವನು. ಅಷ್ಟೇ ಅಲ್ಲ, ಪರೀಕ್ಷಿತ ರಾಜನ ಮಗನನ್ನು ಎಡೆ ಎತ್ತಿ ಕಚ್ಚಿ ಮಹಾಭಾರತಕ್ಕೆ ಹೆಸರಾದವನೇ. ಏನು ನಿನಗೆ ಹೆಚ್ಚಾಗಿ ಹೇಳಬೇಕೆಂದರೆ ಆದಿಶೇಷನಾಗಿ ಆ ಪೃಥ್ವಿಯನ್ನೇ ತನ್ನ ಎಡೆಯಲ್ಲಿ ಒತ್ತು ನಿಂತವನು. ಲೇ ಶಾಂತ, ಇನ್ನು ಬೇಕೋ ಸಾಕೋ ಈ ಕಾಳಿಂಗನ ವಂಶದ ಕತೆ. ಆಡಂಬರದ ಮಾತಿನಿಂದ ಕ್ರೀಚಿಕೊಳ್ಳಬೇಡುವ. ನಿನ್ನ ಹೆಸರಿಂದು ನನಗೆ ಚೆನ್ನಾಗಿ ಗೊತ್ತು. ಹಿಂದೆ ರಾಮ ಲಕ್ಷ್ಮಣರು ಸಂಹಾರ ಆದದ್ದು
ಆ ಸರ್ಪ ರಾಜರಂತ ಸಂಹಾರ ಆದದ್ದು ನಿನಗೆ ಗೊತ್ತಿಲ್ಲವೇನೋ? ಅದರಂತೆ ನೀ ನನ್ನನ್ನು ಮುಟ್ಟಲು ಬಂದಿದ್ದಾದ್ರೆ ನಿನ್ನ ಸಂಹಾರ ಆಗುವುದು ಎತ್ತರ. ಸಾಧ್ಯವಿಲ್ಲ ಶಾಂತ, ಸಾಧ್ಯವಿಲ್ಲ. ಕಾಮದಿಂದ ಕಂಗೆಟ್ಟು, ಮಾನದಿಂದ ಮತಗೆಟ್ಟು, ಮತಹೀನನಾಗಿ ನಿನ್ನ ನಿನ್ನ ನೀ ಎಂಬ ಬಾಳ ತೋಣಿಯಲ್ಲಿ ಎತ್ತೆ ಸಂತಾನ ಸಾಗರ ಧುಮುಕಿಸಿ ದಡ ಸೇರಬೇಕೆಂದು ಬಂದಿರುವೆ ಶಾಂತ. ಪ್ಲೀಸ್ ಮುಖ ತಿರುಗಿಸದ ನನ್ನ ಕೈ ಹಿಡಿದು ಸುಖ ತೀರಿಸಿಕೋ ಈ ಅಮೃತಗಳಿಗೆ. ಲೇಖಲಿಂಗ, ಸ್ವಾರ್ಥವಿಲ್ಲದ ಮಾತನಾಡಿ ಈ ಪತಿವರ್ತಿಗೆ ಶೀಲ ಗಳಿಸುತ್ತಾನೆ ಅಂತ ನುಡಿಯಬೇಡ. ಓ ಪಾಪಿ, ಈ ಶೀಲ ನನ್ನ ಗಂಡನ ಮಾಡಿಕೊಂಡ ಗಂಡನ ಗಣತಿ ನಾನು. ಗಂಡೊಳ್ಳ ಗರತೆ ಗಂಡನಿಂದ ಸುಖವಿಲ್ಲದ ನಿನ್ನ ಬಾಳು ಬರೀ ಕಣ್ಣೀರಿನ ಕೊಳೆ. ಶಾಂತ, ನಿನ್ನ ಗಂಡನೊಬ್ಬ ನಿನ್ನ ಹೆಸರಿನಲ್ಲಿ ಸೋಗು ಹಾಕಿಕೊಂಡ ಸಂಡ. ಬಾಯಿ ಮುತ್ತ ತಾಯಿ ಗಂಡ ತಾಳಿ ಕಟ್ಟಿದ ನನ್ನ ಗಂಡನಿಗೆ ಷಂಡ ಅಂದಿವನು ಬಂಡ. ಆ ಮಾತನ್ನು ಮಾಡಿದ್ರೆ ನಿನ್ನ ನಾಡಿನ ಕತ್ತರಿ ಹಾಕುತ್ತಾನೆ ಮೂರ್ಖ. ಒಂದು ಹೆಜ್ಜೆ ಮುಂದೆ ಇಟ್ಟುಕೋ ಬಾರ ನೋಡೋಣ. सिगरेट को मचे कंबर का नीचे, लड़की को मचे कंबर का नीचे. ಶಾಂತ, ಗಂಡೊಳ್ಳ ಗರತೆ ಗಂಡನಿಂದ ಸುಖವಿಲ್ಲದ ನಿನ್ನ ಬಾಳು ಬರೀ ಕಣ್ಣೀರಿನ ಗೋಳು. ಶಾಂತ, ಈಗ ಈಗ ನಿನ್ನ ಶೀಲವನ್ನು ಸವೆದೆ ನಾ ಬಿಡಲಾರೆ. ಬಾರಲೇ ಬಾ. ಈಗಲಾದರೂ ಅರ್ಥವಾಯಿತೆ ಈ
ಕಾಳಿಂಗ ಎಂತವನು ಎಂದು. ಇದೆ ಇದೆ ಈ ಕಾಳಿಂಗನ ಸ್ಪೆಷಾಲಿಟಿ. ಹೆಣ್ಣು ಹೆಣ್ಣು ಕೂಗಿಕೋ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎಂದು. ಕಣ್ಣಿಟ್ಟರೆ ಕಾಮುಕ, ಕೈ ಎಟ್ಟರೆ ಕೊಲೆ ಪಾತಕ. ಏನೇ ಬರುತ್ತೇನೆ. ಹೋಯ್ತು ನನ್ನ ಶೀಲ. ಹಾಳಾಗಿ ಹೋಯ್ತು, ಹಾಳಾಗಿ. ನನಗೆ ಯಾರು ಗೊತ್ತಿಲ್ಲ. ನನ್ನ ಮನಸ್ಸು ನೋಡಿದ್ರೆ ಚೂರಾಯ್ತು. ಎಂತ ವಿಷಯಗಳು ಹೆಣ್ಣಿಗೆ ಶೀಲ ಸಿಂಗಾರವೆಂದು, ಆ ಶೀಲಕ್ಕೋಸ್ಕರ ನಿನ್ನ ಪ್ರಾಣವನ್ನೇ ಕಳೆದುಕೊಂಡ ಮಹಾ ತಾಯಿ ನೀನು. ಇವತ್ತು ಅದ ಶೀಲವನ್ನು ಕಳೆದುಕೊಂಡ ನನ್ನ ಕಥೆ ಏನಾಗಿದೆ ಅಮ್ಮ? ಎಲ್ಲ ಉಳಿಸಿಕೊಳ್ಳಲು ನಿನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಮಹಾ ತಾಯಿ ಅಮ್ಮ ನೀನು.